Welcome back to our channel. ನಾವು ನಮ್ಮ ಪ್ರೀತಿಯ ಮುದ್ದು ಮಕ್ಕಳಿಗೆ ಮತ್ತು ಡೋರೇಮನ್ ಫ್ಯಾನ್ಸ್ಗೆ ಒಂದು ವಿಡಿಯೋ ಜೊತೆ ಬಂದಿದ್ದೀವಿ. ನೀವು ಡೋರೇಮನ್ ಬಗ್ಗೆ ಕೇಳಿ ಇರ್ತೀರಾ. ಇಲ್ಲಿದೆ ಒಂದು ಸಣ್ಣ ಪರಿಚಯ. ಡೋರೇಮನ್ ಬಂದು ಫೇಮಸ್ ಜಪಾನೀಸ್ ರೋಬೋಟ್ ಕ್ಯಾಟ್ ಕಾರ್ಟೂನ್ ಕ್ಯಾರೆಕ್ಟರ್. ಇದು 22ನೇ ಸೆಂಚುರಿಯಿಂದ ಬಂದಿದ್ದ ಮಾಡರ್ನ್ ತಂತ್ರಜ್ಞಾನ ಹೊಂದಿರುವ ರೋಬೋಟ್ ಬೆಕ್ಕು. ಅವನು ಹಿಂದಿನ ಜನದ ಹುಡುಗ ನೋಬಿತಾಗೆ ಸಹಾಯ ಮಾಡಿತು ಬಂದಿರ್ತಾನೆ. ಡೋರೇಮನ್ ತನ್ನ ಮಾಯಾ ಬ್ಯಾಗ್ನಿಂದ ನಾನಾ ರೀತಿಯ ಗ್ಯಾಜೆಟ್ಗಳನ್ನು ತೆಗೆದು ಕುತೂಹಲಕಾರಿಯಾಗಿ ನೋಬಿತಾನ ಸಮಸ್ಯೆಗಳನ್ನು ಪರಿಹರಿಸ್ತಾನೆ. ಈಗ ಡೋರೇಮನ್ ಫ್ರೆಂಡ್ಸ್ ಪರಿಚಯ ಮಾಡ್ಕೊಳ್ಳೋಣ. ಇವನು ನೊಬಿತಾ. ನಮ್ಮಲ್ಲಿ ಹೆಚ್ಚು ಜನರಂತೆ ಸದಾ ಸೋಮಾರಿ, ಚೆನ್ನಾಗಿ ಓದೋದಿಲ್ಲ, ಯಾವಾಗಲೂ ಏನಾದರೂ ಸಮಸ್ಯೆಗೆ ಸಿಕ್ಕಾಕೊಳ್ತಾನೆ. ಆದರೂ ಅವನು ದಯಾಳು, ನಂಬಿಕಸ್ತ ಮತ್ತು ಒಳ್ಳೆಯ ಹೃದಯದ ಹುಡುಗ. ಇವಳು ಅವನಿಗೆ ಇಷ್ಟಿರೋ ಶಿಜುಕಾ. ಶಿ ಸ್ವೀಟ್, ಇಂಟೆಲಿಜೆಂಟ್ ಆ್ಯಂಡ್ ಕಲ್ಚರ್ಡ್ ಹುಡುಗಿ. ಓದು, ಹಾಡು, ನೃತ್ಯ ಎಲ್ಲದರಲ್ಲೂ ಒಂದು ಹೆಜ್ಜೆ ಮುಂದು. ಮತ್ತು ಇಲು ನೊಬಿತಾನ ಗೆಳತಿ. ಇನ್ನು ಜಯನ್ ಬಲಿಷ್ಠ ಹುಡುಗ, ತಾನೇ ಲೀಡರ್ ಅನ್ನೋ ಫೀಲಿಂಗಲ್ಲಿ ಇರ್ತಾನೆ ಯಾವಾಗಲೂ, ಆದರೆ ಒಳಗಿನಿಂದ ಸಿಂಪಲ್ ಹೃದಯದವನು. ಕೊನೆಯಲಾಗಿ ಸುನಿಯೋ ಸ್ಟೈಲಿಶ್, ಅಹಂಕಾರಿ ಮತ್ತು ಜಂಬದ ಹುಡುಗ. ದುಬಾರಿ ಆಟಿಕೆಗಳು, ಹೊಸ ಗ್ಯಾಜೆಟ್ಸ್ ಅನ್ನೋದು ಅವನ ಸ್ಟೈಲ್. ಆದರೆ ಯಾವಾಗಲೂ ನೋಬಿತಾಗೆ ತೊಂದರೆ ನೀಡ್ತಾನೆ. ನೋಬಿತಾಗ್ದಿಂತ ತಾನೇ ಬುದ್ಧಿವಂತನೆಂದು ತೋರಿಸ್ಕೊಳ್ಳೋ ಶೋಕಿ ಅವನಿಗೆ. ಈ ಕ್ಯೂಟ್ ಮತ್ತು ಕ್ರೇಜಿ ಫ್ರೆಂಡ್ಸ್ ಗೂಡಾಗಿ ಎಷ್ಟೋ ಫನ್, ಸಾಹಸ, ಕಲಿಕೆ, ನಗು ಎಲ್ಲವನ್ನೂ ತರ್ತಾರೆ. ಇಂಥ ಡೋರೇಮನ್ ಮತ್ತು ಅವನ ಸ್ನೇಹಿತರನ್ನು ನೆನೆಸಿಕೊಳ್ಳುವ ಅದ್ಭುತ ಅವಕಾಶ ಈಗ ಥಾಯ್ಲೆಂಡ್ನ ಬ್ಯಾಂಕಾಕ್ನಲ್ಲಿ ಐಕಾನ್ ಸಾಯಮ್ ಮಾಲ್ನಲ್ಲಿ ಲಭ್ಯವಿದೆ. ಈ ಎಕ್ಸಿಬಿಷನ್ ಹೆಸರು 100% ಡೋರೇಮನ್ ಅಂಡ್ ಫ್ರೆಂಡ್ಸ್ ಟೂರ್ ಥಾಯ್ಲೆಂಡ್. ಬನ್ನಿ ಒಂದು ರೌಂಡ್ ಹಾಕೊಂಡು ಬರೋಣ. ಮೊದಲನೆಯದಾಗಿ ಮ್ಯಾಂಗಾ ಆರ್ಟ್ ಎಕ್ಸಿಬಿಷನ್. ಇದು 6ನೇ ಮಹಡಿಯಲ್ಲಿದೆ. ಇಲ್ಲಿ ಡೋರೇಮನ್ ಸೃಷ್ಟಿಕರ್ತ ಫುಜಿಕೋ ಎಫ್ ಫುಜಿಯೋ ಅವರ ನೈಜ ಕಲಾಕೃತಿಗಳು, ಅವರ ಕೆಲಸದ ಮೇಜು, ಗ್ಯಾಜೆಟ್ ಗ್ಯಾಲರಿ ಹಾಗೂ ನೋಬಿತಲೋ ದಿನ ಕೊಠಡಿ ಇತ್ಯಾದಿ ಆರ್ಟ್ ವರ್ಕ್ಸ್ ಇವೆ. ಅಲ್ಲದೆ ಸ್ಮಾಲ್ ಥಿಯೇಟರ್ ಶೋ ಹಾಗೂ 3D ಲೈಟ್ಸ್ ಶೋ ಕೂಡ ಇವೆ. ರಿವರ್ ಪಾರ್ಕ್ ಎಕ್ಸಿಬಿಷನ್. ನೆಲ್ಮಹರಿಯ ನದಿಯ ಪಕ್ಕ 90ಕ್ಕೂ ಹೆಚ್ಚು ಲೈಫ್ ಸೈಜ್ ಡೋರೇಮನ್ ಪ್ರತಿಮೆಗಳು, 12 ಮೀಟರ್ ಎತ್ತರದ ಡೋರೇಮನ್ ಬಲೂನ್, ನದಿಯ ಹಿನ್ನೆಲೆಯಲ್ಲಿ ಸುಂದರ ಸೆಲ್ಫಿಗೆ ಬಣ್ಣ ತುಂಬಿದ ಸ್ಥಳದಲ್ಲಿವೆ. ಸೊ ನೀವು ಈ ಕ್ಯಾರೆಕ್ಟರ್ಸ್ ಅಲ್ಲಿ ಯಾರು ತುಂಬಾ ಇಷ್ಟಪಡುವಿರಿ? ಕಾಮೆಂಟ್ಸ್ ಅಲ್ಲಿ ತಪ್ಪದೇ ಹೇಳಿರಿ.
ಇಷ್ಟ ಆಯ್ತು ಅಂತ ಅನ್ಕೊಂಡ್ವಿ. ಇನ್ನಿಂಥ ಮಾಹಿತಿ ಮತ್ತು ಫನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿ. ಧನ್ಯವಾದಗಳು.